नमस्कार कन्नडम्मा न्यूज़ नेटवर्क के स्वागत। ವಿಜಯಪುರದ ಅಲ್ಮಟ್ಟಿ ಜಲಾಶಯಕ್ಕೆ ಬಾಗಿನ ಅರ್ಪಣೆ ಮಾಡಿ ಹೆಲಿಕಾಪ್ಟರ್ ಮೂಲಕ ಬೆಳಗಾವಿ ಸುವರ್ಣ ವಿಧಾನಸೌಧಕ್ಕೆ ಬಂದಿಳಿದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಗೆ ಪೊಲೀಸ್ ಗೌರವ ವಂದನೆ ಸಿದ್ಧತೆ ಮಾಡಿದ್ದನ್ನು ಕಂಡು ಬೇಸರ ವ್ಯಕ್ತಪಡಿಸಿದ ಘಟನೆ ನಡೆದಿದೆ। ಬೆಂಗಳೂರಿನ ಸುವರ್ಣಸೌಧದಲ್ಲಿ ಪೊಲೀಸ್ ಗೌರವ ವಂದನೆ ಸ್ವೀಕರಿಸಿದ್ದೇನೆ, ಇಲ್ಲಿ ಮಾಡುವ ಅವಶ್ಯಕತೆ ಇತ್ತ ಎಂದು ಸಿಎಂ ಬೊಮ್ಮಾಯಿ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಕೆ ತ್ಯಾಗರಾಜನ್ ಅವರಿಗೆ ಪ್ರಶ್ನಿಸಿದರು। ಇದಕ್ಕೆ ಉತ್ತರಿಸಿದ ಆಯುಕ್ತ ತ್ಯಾಗರಾಜನ್ ಸಿಎಂ ಆಗಿ ಮೊದಲ ಬಾರಿಗೆ ಬೆಳಗಾವಿಗೆ ಆಗಮಿಸಿದ್ದ ಹಿನ್ನೆಲೆಯಲ್ಲಿ ಪೊಲೀಸ್ ಗೌರವ ವಂದನೆ ಮಾಡಲಾಗಿದೆ ಎಂದ ಬಳಿಕ ಬೇಸರದಿಂದಲೇ ಗೌರವ ವಂದನೆ ಸ್ವೀಕರಿಸಿದರು। ರಾಜಿರೇ ಮಠ ಕನ್ನಡಮಾ ನ್ಯೂಸ್ ನೆಟ್ವರ್ಕ್ ಬೆಳಗಾವಿ। ಕರ್ನಾಟಕ ಗ್ರಾಮೀಣ ವಿಕಾಸ ಬ್ಯಾಂಕ್ನಲ್ಲಿ ಮುದ್ದತ್ತು ಮೀರಿ ಸಾಲಗಾರರ ಸಂಪೂರ್ಣ ಬಡ್ಡಿ ಮನ್ನಾ ಹಾಗೂ ಅಸಲಿನಲ್ಲಿ ಶೇಕಡಾ 30ರಷ್ಟು ರಿಯಾಯಿತಿ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಶನಿವಾರ ಸುವರ್ಣ ವಿಧಾನಸೌಧದಲ್ಲಿ ನೇಗಿಲ ಯೋಗಿ ರೈತ ಸೇವಾ ಸಂಘದ ವತಿಯಿಂದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಮನವಿ ಸಲ್ಲಿಸಿದರು। ಅತಿವೃಷ್ಟಿಯಿಂದ ಹಾನಿಗೊಳಗಾದ ಕಬ್ಬಿನ ಬೆಳೆಗೆ ಪರಿಹಾರ ಕೊಡುವುದು, ಹಾವು ಕಡಿತ ಸಿಡಿಲು ಬಡಿತ ಸೇರಿದಂತೆ ಮೊದಲಾದ ಅವಘಡಗಳಿಂದ ಮೃತಪಟ್ಟ ಜಾನುವಾರುಗಳ ರೈತ ಮಾಲೀಕರಿಗೆ ಪರಿಹಾರ ನೀಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದರು। ಕಡಿಮೆ ಜನ ಹೊಂದಿದ ಅತಿ ಸಣ್ಣ ರೈತರಿಗೆ ಸಬ್ಸಿಡಿಯಲ್ಲಿ ತುಂತುರು ನೀರಾವರಿ ಪೈಪ್ಸೆಟ್ಗಳು ಕೊಡಬೇಕೆಂದು ಸಿಎಂಗೆ ನೀಡಲಾದ ಮನವಿಯಲ್ಲಿ ಆಗ್ರಹಿಸಿದ್ದಾರೆ। ಕಳೆದ 2 ವರ್ಷಗಳಿಂದ ಕೊರೋನಾ ಮಹಾಮಾರಿ ಇಡೀ ಜಗತ್ತನ್ನೇ ಕಾಡುತ್ತಿರುವುದರಿಂದ ಸರ್ಕಾರವೇ ಲಾಕ್ಡೌನ್ ಮಾಡಿತ್ತು। ಈ ಅವಧಿಯಲ್ಲಿ ರೈತರು ಬೆಳೆದ ಬೆಳೆಗಳಿಗೆ ಅಪಾರ ಹಾನಿ ಉಂಟಾಗಿದೆ। ಇದರಿಂದ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನಲ್ಲಿ ಮಾಡಿದ ರೈತ ಸಾಲವನ್ನು ನಿಗದಿತ ಸಮಯದಲ್ಲಿ ತುಂಬಲು ಸಾಧ್ಯವಾಗುತ್ತಿಲ್ಲ। ಕೂಡಲೇ ಕರ್ನಾಟಕ ಗ್ರಾಮೀಣ ವಿಕಾಸ ಬ್ಯಾಂಕ್ನ ಸಾಲವನ್ನು ಮನ್ನಾ ಮಾಡಬೇಕೆಂದು ಸಿಎಂ ಬೊಮ್ಮಾಯಿಗೆ ರೈತರು ಒತ್ತಾಯಿಸಿದರು। ಶ್ಲಿಷ್ಟ ಪರಿಸ್ಥಿತಿ ಇನ್ನೊಂದೇನಾದ್ರು ಇದ್ರೆ ನಿಮ್ಮನ್ನ ಅಲ್ಲಿ ಮಾತನಾಡಿ ಪರಿಹಾರವನ್ನು ನಾವು ಕುಂತೆ ಪರಿಹಾರ ಎಂಟ್ರಿ ಇರತಕ್ಕಂತ ಮನೆಗಳಿಗೆ ಸುಮಾರು 3 ತಿಂಗಳಿಂದ ಆಯ್ತು ಸರ್, ಅದು ದುಡ್ಡು ಜಮಾ ಆಗ್ತಾ ಇಲ್ಲ ಸರ್ ಅವ್ರಿಗೆ। ಜೊತೆಗೆ ಬೆಳೆ ಪರಿಹಾರ ಅಂತ ನೀಡ್ತಕ್ಕದ್ದು ಕೂಡ ಸರಿಯಾಗಿ 2 ಹೆಕ್ಟರ್ಗೆ ಸಂಬಂಧಪಟ್ಟಂತ ಪರಿಹಾರ ಸಿಗ್ತಾ ಇಲ್ಲ ಸರ್, ಅದು ಕೇವಲ 26 ಮಾತ್ರ ಸಿಗ್ತಾ ಇದೆ। ಗಮನ ನಡೆಸಬೇಕು, ಈ ಪ್ರವಾಹದಿಂದ ಸುಮಾರು ಒಂದಿಷ್ಟು ಹಳ್ಳಿಗಳು ಶಾಶ್ವತ ಪುನರ್ವಸತಿಯನ್ನ ಕೇಳ್ತಾ ಇದ್ದೇವೆ ಸರ್, ಸ್ವಲ್ಪ ದಯಮಾಡಿ ಸಾವುಗಳು ಮಾಡಬೇಕು ಸರ್। ಒಂದು ಜ್ವಲಂತ ಪ್ರಶ್ನೆ, ಕಂಟ್ರೋಲ್ ಆಕ್ಟ್ ಚೇಂಜ್ ಮಾಡಿ 10% ಹಾಕ್ಬೇಕಂತ ಅಮೆಂಡ್ಮೆಂಟ್ ಪಾಸ್ ಮಾಡಿಬಿಡಿ ಸರ್। ರೈತ ಮುಖಂಡರಾದ ಪ್ರಕಾಶ್ ನಾಯಕ್, ಚುನ್ನಪ್ಪ ಪೂಜಾರಿ, ರಾಘವೇಂದ್ರ ನಾಯಕ್ ಸೇರಿದಂತೆ ಇನ್ನಿತರಿಬ್ಬರು ಉಪಸ್ಥಿತರಿದ್ದರು। ರಾಜಿರೇ ಮಠ ಕನ್ನಡಮ್ಮ ನ್ಯೂಸ್ ನೆಟ್ವರ್ಕ್ ಬೆಳಗಾವಿ। ನಾಳೆ ರಕ್ಷಾಬಂಧನ, ಇವತ್ತು ವಿನಯ್ ಅಣ್ಣ ಬಿಡುಗಡೆಯಾಗುತ್ತಿದ್ದಾರೆ। ರಾಜಕೀಯ ಹೊರತಾಗಿ ಅಣ್ಣನೊಂದಿಗೆ ಅವಿನಾಭಾವನ ಸಂಬಂಧ ಇದೆ, ಅವರು ಬಿಡುಗಡೆಯಾಗುತ್ತಿರುವುದು ಸಂತಸ ತಂದಿದೆ ಎಂದು ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರದ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದರು. ಶನಿವಾರ ಬೆಳಗಾವಿ ಹಿಂಡಲ್ಗಾ ಕಾರಾಗೃಹದಿಂದ ಬಿಡುಗಡೆಯಾಗುತ್ತಿರುವ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಸ್ವಾಗತಕ್ಕೆ ಆಗಮಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಹಿರಿಯ ಸಹೋದರರಾದ ವಿನಯ್ ಕುಲಕರ್ಣಿ ಅವರು ನಾಳೆ ರಕ್ಷಾಬಂಧನ ಇರುವುದರಿಂದ ಇಂದು ಬಿಡುಗಡೆಯಾಗುತ್ತಿದ್ದಾರೆ, ತುಂಬಾ ಸಂತೋಷವಾಗಿದೆ, ಅಣ್ಣನಿಗೆ ಧೈರ್ಯ ತುಂಬುವ ಸಲುವಾಗಿ ಬಂದಿದ್ದೇನೆ, ಅವರು ಧೈರ್ಯವಂತರು, ನಾಳೆ ರಕ್ಷಾಬಂಧನ ಆದ್ದರಿಂದ ಅವರನ್ನು ಭೇಟಿಯಾಗಲು ಬಂದಿದ್ದೇನೆ ಎಂದರು. ಇವತ್ತು ನನ್ನ ಹಿರಿಯ ಸಹೋದರನಾದಂತ ವಿನಯ್ ಕುಲಕರ್ಣಿ ಅವರು ಇವತ್ತು ಬೇಲ್ ಮೇಲೆ ಹೊರಗಡೆ ಬರ್ತಾ ಇದ್ದಾರೆ. ನಾಳೆ ರಕ್ಷಾಬಂಧನ, ಒಬ್ಬ ಸಹೋದರ ಇವತ್ತು ಹೊರಗಡೆ ಬರ್ತಾ ಇದ್ದಾನೆ ಅಂತ ಹೇಳಿ ಅವನನ್ನ ಬರ್ಮಾಡ್ಕೊಳ್ಳಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ರಾಜಕೀಯೇತ್ರವಾಗಿ ನನ್ನ ಮತ್ತು ವಿನಯ್ ಅಣ್ಣ ಕುಲಕರ್ಣಿ ಅವರ ಸಂಬಂಧ ಇದೆ, ಅದಕ್ಕೋಸ್ಕರ ಇವತ್ತು ಅವ್ರನ್ನ ಕರೆಯೋಣ, ಅವ್ರಿಗೆ ಧೈರ್ಯ ತುಂಬೋಣ. ಅವ್ರು ತುಂಬ ಧೈರ್ಯವಂತ, ಆದರೂ ಕೂಡ ಒಂದು ತಂಗಿಯಾಗಿ ಅವನು ಇವತ್ತು ಬರ್ಮಾಡ್ಕೊಳ್ಳೋಣ ಅಂತ ಇವತ್ತು ಇಲ್ಲಿ ಬಂದೆ. ಅದನ್ನು ಇವತ್ತು ಮಾತನಾಡೋದಿಲ್ಲ, ಯಾಕಂದರೆ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರುವಂಥ ಸಂದರ್ಭದಲ್ಲಿ
ನಾನು ಈ ಸಂದರ್ಭದಲ್ಲಿ ಅದನ್ನ ಮಾತನಾಡಲಿಕ್ಕೆ ಇಚ್ಛೆ ಪಡೋದಿಲ್ಲ. ನಾನು ಮೊದಲೇ ಹೇಳಿದೆ ತುಂಬಾ ಇಮೋಷನಲ್ ಆಗಿದ್ದೀನಿ ನಾನು ಇವತ್ತು. ನಾಳೆ ರಕ್ಷಾಬಂಧನ, ಇವತ್ತು ಕರೆಕ್ಟ್ ಆಗಿ ಅಣ್ಣ ಹೊರಗಡೆ ಬರ್ತಾ ಇದ್ದಾನೆ. ಒಂದು ಅಣ್ಣನ ಭೇಟಿಗೋಸ್ಕರ ಬಂದ್ರೆ ಬಂದ್ಮೇಲೆ ಗೊತ್ತಾಗುತ್ತೆ. ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಚಿಹ್ನೆಯಿಂದ ನಡೆಸುವಂತೆ ರಾಜ್ಯ ಉಸ್ತುವಾರಿ ಸುರ್ಜಿವಾಲ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಸೂಚನೆ ಮೇರೆಗೆ ತೀರ್ಮಾನಿಸಿದ್ದಾರೆ ಎಂದರು. ರಾಜ್ ಹಿರೇಮಠ್, ಕನ್ನಡ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಜಾಮೀನ್ ಮೇಲೆ ಹೊರಬಂದ ವಿನಯ್ ಕುಲಕರ್ಣಿಗೆ ಅದ್ದೂರಿ ಸ್ವಾಗತ ದೊರೆತಿದೆ. ಉಚ್ಚ ನ್ಯಾಯಾಲಯಗಳ ನನಗೆ ಜಾಮೀನು ಮಂಜೂರು ಮಾಡಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದು ಜೈಲಿನಿಂದ ಹೊರಬಂದಾಗ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ನಿರಪರಾಧಿ, ಹೊರಬರುತ್ತೇನೆ ಎನ್ನುವ ವಿಶ್ವಾಸ ಇದೆ ಎಂದು ಮಾಜಿ ಸಚಿವ ವಿನಯ್ ಕುಲಕರ್ಣಿ ಹೇಳಿದ ಅವರು ನಾನು ನನ್ನ ಕುಟುಂಬದ ಸಂಕಷ್ಟದಲ್ಲಿದ್ದ ಸಂದರ್ಭದಲ್ಲಿ ಹಲವಾರು ಸ್ವಾಮೀಜಿಗಳು, ರಾಜಕೀಯ ಎಲ್ಲ ಮುಖಂಡರು, ನನ್ನ ಕ್ಷೇತ್ರದ ಜನರು, ಅಭಿಮಾನಿಗಳು ಸಾಕಷ್ಟು ಶ್ರಮಿಸಿದ್ದಾರೆ, ಅವರಿಗೆಲ್ಲ ನಾನು ಋಣಿಯಾಗಿರುತ್ತೇನೆ ಎಂದರು. ನಾನು ಇಂದು ನಿನ್ನೆಯಿಂದ ರಾಜಕೀಯ ಮಾಡಿದ್ದವನಲ್ಲ, ರೈತ ಕುಟುಂಬದಿಂದ ವಿದ್ಯಾರ್ಥಿ ಜೀವನದಲ್ಲಿ ನಾಯಕನಾಗಿ ಹೋರಾಟ ಮಾಡಿಕೊಂಡು ಬಂದವನು. ಇದು ನನ್ನ ಕ್ಷೇತ್ರದ ಜನರಿಗೆ ಗೊತ್ತಿರುವ ವಿಷಯವಾಗಿದೆ. ನಾನು ನನ್ನ ಕ್ಷೇತ್ರದ ಜನ, ನನ್ನ ನಂಬಿದ ಜನರಿಗೆ ನಾನು ಎಂದಿಗೂ ಚೀರ ಋಣಿಯಾಗಿರುತ್ತೇನೆ, ಎಂಥ ಹೋರಾಟಕ್ಕೂ ನಾನು ಸಿದ್ಧನಾಗುತ್ತೇನೆ ಎಂದು ಹೇಳಿದರು. ಜೈಲಿನಲ್ಲಿದ್ದಾಗ ಟಾಸ್ಕ್ ನೀಡಿದ್ದರು, ಅವರ ಕಾಯ್ದೆ ಕಾನೂನಿನ ಪ್ರಕಾರ ಇದ್ದೆ, ಸಾಕಷ್ಟು ವಿಚಾರ ಓದುವುದು ಹಾಗೂ ಹಲವಾರು ಬದಲಾವಣೆ ಕಂಡುಕೊಂಡಿದ್ದೇನೆ, ಮುಂಬರುವ ದಿನಗಳಲ್ಲಿ ಯಾವ ರೀತಿ ಹೆಜ್ಜೆ ಇಡಬೇಕೆಂದು ಕಲಿತುಕೊಂಡಿದ್ದೇನೆ ಎಂದರು. ರಾಜಕೀಯ ಜೀವನ ಬೇರೆ, ನನ್ನ ಜೀವನ ಬೇರೆ. ಸಾಮಾನ್ಯ ಜನರು ಕೂಡ ನನಗೆ ಪ್ರೀತಿ ವಿಶ್ವಾಸದಿಂದ ನೋಡುತ್ತಾರೆ, ಅವರಿಗೂ ಎಂದಿಗೂ ನಾನು ಋಣಿಯಾಗಿರ್ತೇನೆ ಎಂದರು. ರಾಜ್ ಹಿರೇಮಠ್, ಕನ್ನಡ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಇದೀಗ ಪುಟ್ಟದೊಂದು ವಿರಾಮ. ವಿರಾಮದ ಬಳಿಕ ಸ್ವಾಗತ. ಗಡಿ ಜಿಲ್ಲೆಗಳಲ್ಲಿ ಕೋವಿಡ್ ನಿಯಂತ್ರಣಕ್ಕೆ ಸರ್ಕಾರ ವೀಕೆಂಡ್ ಕರ್ಫ್ಯೂ ಹೇರಿದೆ. ಬೆಳಗಾವಿಯಲ್ಲೂ ಕೂಡ ಶನಿವಾರ ವೀಕೆಂಡ್ ಕರ್ಫ್ಯೂ ಜಾರಿಗೆಯಲ್ಲಿದೆ. ಆದರೆ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಅವರ ಹಿಂಡಲ್ಗಾ ಜೈಲಿನಿಂದ ಹೊರಗಡೆ ಬರುತ್ತಿದ್ದಂತೆ ನೂರಾರು ವಿನಯ್ ಬೆಂಬಲಿಗರ ಮೇಲೆ ಪೊಲೀಸರು ಕೇಸ್ ದಾಖಲಿಸಿದ್ದಾರೆ. ವಿನಯ್ ಕುಲಕರ್ಣಿ ಬಿಡುಗಡೆ ವೇಳೆ ಭಾರೀ ಜನಜಂಗುಳಿ, ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಮಾಡಿ ಕೋವಿಡ್ ನಿಯಮ ಉಲ್ಲಂಘನೆ ಆಗಿರುವ ಹಿನ್ನೆಲೆಯಲ್ಲಿ ಕೆಇಡಿಎ ಅಡಿ ಬೆಳಗಾವಿ ಗ್ರಾಮೀಣ ಠಾಣೆಯಲ್ಲಿ ಪ್ರಮುಖ ನಾಯಕರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಬ್ಯೂರೋ ರಿಪೋರ್ಟ್, ಕನ್ನಡಮ್ಮ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಕೊರೋನಾ ಸಾಂಕ್ರಾಮಿಕ ರೋಗ ಹೆಚ್ಚುತ್ತಿರುವುದರಿಂದ ಗಡಿ ಭಾಗದಲ್ಲಿ ರಾಜ್ಯ ಸರ್ಕಾರದಿಂದ ವೀಕೆಂಡ್ ಕರ್ಫ್ಯೂ ಜಾರಿಗೆಗೊಳಿಸಲಾಗಿದೆ. ಆದರೆ ವೀಕೆಂಡ್ ಕರ್ಫ್ಯೂ ಪರಿಣಾಮ ಯಾರ ಮೇಲೂ ಬೀರಿಲ್ಲದ ದೃಶ್ಯಗಳು ಕಂಡುಬಂದಿವೆ. ನಿಜವಾಗಿಯೂ ವೀಕೆಂಡ್ ಕರ್ಫ್ಯೂ ಇದು ಶುಕ್ರವಾರ ರಾತ್ರಿ 9 ಗಂಟೆಯಿಂದ ಪ್ರಾರಂಭವಾಗುತ್ತದೆ ಮತ್ತು ಸೋಮವಾರ ಬೆಳಗ್ಗೆ 5 ಗಂಟೆವರೆಗೆ ಮುಗಿಯುತ್ತದೆ. ಆದರೆ ಶನಿವಾರ ಬೆಳಗ್ಗೆಯಿಂದಲೇ ಅಂಗಡಿಗಳು, ವಾಹನಗಳು ಹಾಗೂ ಇತರೆ ಅಂಗಡಿಗಳು ತೆರೆಯಲಾಗಿದೆ.
ಆದರೆ ಮಧ್ಯಾಹ್ನದವರೆಗೆ ಅತ್ಯವಶ್ಯಕವಾದ ಅಂಗಡಿಗಳು ಮಾತ್ರ ತೆರೆಯುತ್ತಿವೆ. ಅವುಗಳನ್ನು ಕೂಡ ಮಧ್ಯಾಹ್ನದ ನಂತರ ಬಂದ್ ಮಾಡಲಾಗುವುದು. ಹೀಗೆ ಇರುವಾಗಲೂ ನಗರದಲ್ಲಿ ವೀಕೆಂಡ್ ಕರ್ಫ್ಯೂ ನಿಯಮಗಳ ಉಲ್ಲಂಘನೆ ಮಾಡುತ್ತಿರುವ ದೃಶ್ಯಗಳು ಕಂಡು ಬಂದಿದ್ದು ಮಾತ್ರ ಹೆಸರಿಗೆ ನಗರದ ಪ್ರಮುಖ ರಸ್ತೆಯಲ್ಲಿ ಬ್ಯಾರಿಕೇಡ್ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಅದರಲ್ಲಿಯೇ ಬೆಳಗಾವಿ ಮಹಾನಗರ ಪಾಲಿಕೆ ಚುನಾವಣೆ ಗೊಂದಲವೂ ಕೂಡ ಪ್ರಾರಂಭವಾಗಿದೆ. ಆದರೆ ಆಡಳಿತದವರು ಇದರ ಮೇಲೆ ಗಂಭೀರವಾದ ಚರ್ಚೆ ಮಾಡಬೇಕೆಂದು ಸಾರ್ವಜನಿಕರು ಚರ್ಚೆ ಮಾಡುತ್ತಿದ್ದಾರೆ. ಕೊರೋನಾ ಸೋಂಕು ಹರಡದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದರೂ ಸಾಮಾಜಿಕ ಅಂತರ, ಮಾಸ್ಕ್ ಈ ಕಡೆ ಜನರು ದುರ್ಲಕ್ಷ ಮಾಡುತ್ತಿರುವುದರಿಂದ ಇದರ ಮೇಲೆ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಹೇಳಿದರು. ಮಹದೇವ್ ಪವಾರ್, ಕನ್ನಡ ಮಾ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಕೊರೋನಾ ಲಸಿಕೆ ಕಾರ್ಯಕ್ರಮವನ್ನು ತಾಲೂಕಿನ ಬಿಕೆ ಕಂಗ್ರಾಳೆ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಯಲ್ಲೋಜಿ ಪಾಟೀಲ್ ಅವರ ಪ್ರಯತ್ನದ ಮೂಲಕ ಆಯೋಜಿಸಲಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜ್ ಮೂರ್ತಿಯನ್ನು ಪೂಜಿಸುವ ಮೂಲಕ ವ್ಯಾಕ್ಸಿನೇಷನ್ ಪ್ರಾರಂಭಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಯಲ್ಲೋಜಿ ಪಾಟೀಲ್, ಇಡೀ ದೇಶವು ಕೊರೋನಾ ವೈರಸ್ನಿಂದ ಬಳಲುತ್ತಿದೆ. ಕೊರೋನಾ ವೈರಸ್ ವಿರುದ್ಧ ಹೋರಾಡಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದೇಶಾದ್ಯಂತ ಹಳ್ಳಿಯಿಂದ ಹಳ್ಳಿಗೆ ಹೋಗುತ್ತಿವೆ. ಇಂದು ನಾವು ನಮ್ಮ ಗ್ರಾಮದಲ್ಲಿ 100 ಜನರಿಗೆ ಲಸಿಕೆ ಹಾಕುತ್ತಿದ್ದೇವೆ ಎಂದು ಅವರು ಹೇಳಿದರು. ಸಂಪೂರ್ಣ ಜಗ ಕೊರೋನಾಚ್ಯ ಮಹಾಮಾರಿಚ್ಯ ಡೋಕ್ಯಾತ ಜಾತ ಅಸ್ತಾನಾ ಆಪಲ್ಯಾ ಭಾರತ ದೇಶಾಚ ಸರ್ಕಾರ ಕೇಂದ್ರ ಸರ್ಕಾರ ಯಾನೀ ಏಕ ಯೋಜನಾ ಮಂಜೆ ಸಂಪೂರ್ಣ ಲಸಿಕರಣ ಕಿವಾ ಕೊರೋನಾ ಮುಕ್ತ ಏಕ ಉದ್ದೇಶ ಇವನ್ ಆಜ ಗಾವೋಗಾವಿ ಗಲ್ಲೋಗಲಿ ಏಕ ಲಸಿಕರಣಚ ಏಕ ಆಪಲ ಕಾಮ ದಪನ ಏಕ ಕಾರ್ಯಕ್ರಮ ಹಾತಿ ಗಿವನ್ ಸಂಪೂರ್ಣ ಭಾರತ ದೇಶ ಹಾ ಕೊರೋನಾ ಮುಕ್ತ ಕಸಾ ಹೋಯಿಲ್ ಯಾಚ ಧ್ಯೇಯ ಠೇವನ್ ಪ್ರತ್ಯೇಕ ಪ್ರಭಾಗಾತ ಪ್ರತ್ಯೇಕ ಗಾವಾತ ಲಸಿಕರಣ ವಿತರಣ ಕರುನ್ ते लोकांपर्यंत पोहोचेल अशी व्यवस्था केली त्याबद्दल केंद्र सरकारचं मी प्रथमतः धन्यवाद देतो. त्यानंतर आज या ठिकाणी जे कोरोना फ्रंट वॉरियर म्हणून म्हणजे कार्य करत आहेत आमच्या सिस्टर त्यांचं सुद्धा मी इथं स्वागत करतो आणि त्यांना सुद्धा मी लाख लाख धन्यवाद देतो. कारण या काळात जे लोकांच्या सेवेसाठी जो कोणी स्वतःचं काही असे सर्वस्वी प्राण किंवा सर्वस्व त्याकडून जर कोणी सेवा केली असेल तर ते प्रथमतः यांना श्रेय जात आहे. त्यासाठी मी त्यांचं इथं आमच्या वार्ता स्पीकर यांच्याकडे पुष्पगुच्छून स्वागत करतो. ಸಂದರ್ಭದಲ್ಲಿ ರಾಮ ನಿಲಜ್ಕರ್, ಭರತ್ ಪಾಟೀಲ್, ದಾಖಲು ಕಾಗನ್ಕರ್, ಕಲ್ಲಪ್ಪ ಪೂಜಾರಿ, ಮಾರುತಿ ಕಾಗನ್ಕರ್ ಇವರೊಂದಿಗೆ ಆರೋಗ್ಯ ಕಾರ್ಯಕರ್ತರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಕನ್ನಡ ಮಾ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಇದೀಗ ಪುಟ್ಟದೊಂದು ವಿರಾಮ. क्लासिक ऑल इन वन, थंडीमध्येही मिळणार गरमीचा अनुभव. या ठिकाणी तुम्हाला मिळतील प्युअर वुलनने बनलेले डोक्यापासून पायापर्यंतचे सर्व प्रकारचे गरम कपडे. मुलगा असो किंवा मुलगी, महिला असो वा पुरुष, लहान मुले असो वा वयोवृद्ध, सर्वांसाठी स्वेटर व जॅकेट्स, आय मास्क, फेस मास्क, कानपट्टी, हैंड ग्लोव्स, स्कल कैप, मंकी कैप, मफलर, हेलमेट कैप, एंकल सॉक्स, थंब सॉक्स, नी सॉक्स, ब्लाउज स्वेटर, स्टोल, सन केयर मास्क, कॉटन हैंड ग्लोव्स, थर्मल टी शर्ट्स, 3/4 पैंट्स, बर्मुडा शॉर्ट्स, नाइट वेयर, गाउन्स, अंडर गार्मेंट्स, रेनी वेयर, आणखीन खूप काही एकाच ठिकाणी बाळापासूनच्या साईजपासून प्लस साईजपर्यंतच्या प्रत्येक साईजमध्ये उपलब्ध. म्हणजे एका शॉपमध्ये करा सर्व प्रकारच्या कपड्यांची खरेदी. तर मग आजच भेट द्या क्लासिक ऑल इन वन, शॉप नंबर 1457,
मारुती गल्ली बिसाइड मारुती टेम्पल बसवान गल्ली कॉर्नर बेलगाम तर संपर्क साधा 9606698537। ವಿರಾಮದ ಬಳಿಕ ಸ್ವಾಗತ. ಕೊರೋನಾ ಮೂರನೇ ಅಲೆ ಎದುರಿಸಲು ಸರ್ಕಾರ ಸಕಲ ಸಿದ್ಧತೆ ಮಾಡಿಕೊಂಡಿದ್ದು ಎಲ್ಲ ಜಿಲ್ಲೆಯಲ್ಲಿ ಮಕ್ಕಳ ಆರೋಗ್ಯ ಕೇಂದ್ರ ಸ್ಥಾಪನೆ ಮಾಡಲು ಸೂಚನೆ ನೀಡಿದ್ದೇನೆ ಎಂದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹೇಳಿದರು. ಶನಿವಾರ ಸುವರ್ಣ ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನೀಡುವ ಪೌಷ್ಟಿಕ ಆಹಾರವನ್ನು ಎಲ್ಲ ಮಕ್ಕಳಿಗೂ ನೀಡಲು ಸೂಚನೆ ನೀಡಲಾಗಿದೆ. ಕೊರೋನಾ ಮೂರನೇ ಅಲೆಯನ್ನು ಸಮರ್ಥಕವಾಗಿ ಎದುರಿಸಲು ಸಿದ್ಧತೆ ಮಾಡಿಕೊಂಡಿದ್ದೇವೆ. ಬೆಳಗಾವಿಯಲ್ಲಿ ಕೊರೋನಾ ಪಾಸಿಟಿವ್ ದರ 0.8 ಇದೆ. ಗುಣಮುಖರಾಗುತ್ತಿರುವ ಸಂಖ್ಯೆ ಹೆಚ್ಚಾಗುತ್ತಿದೆ. ಚಿಕ್ಕೋಡಿಯಲ್ಲಿ 1.36 ಕೋಟಿ ರೂಪಾಯಿಗಳಲ್ಲಿ ಕೊರೋನಾ ತಪಾಸಣೆ ಕೇಂದ್ರ ಮಾಡಲಾಗಿದೆ. ಹೊಸ 5 ತಾಲೂಕುಗಳಲ್ಲಿ ತಾಲೂಕು ಆಸ್ಪತ್ರೆ ಮಾಡಲು ಸೂಚನೆ ಮಾಡಲಾಗಿದೆ. ಅಲ್ಲದೆ ಬೆಳಗಾವಿಯಲ್ಲಿ ನಿತ್ಯ 25,000 ವ್ಯಾಕ್ಸಿನ್ ಲಸಿಕೆ ನೀಡಲಾಗುತ್ತಿದೆ. ಪ್ರತಿನಿತ್ಯ 40,000 ಲಸಿಕೆ ಕೊಡುವ ಗುರಿಯನ್ನು ಜಿಲ್ಲಾಡಳಿತ ಇಟ್ಟುಕೊಳ್ಳಬೇಕು ಎಂದು ಸೂಚನೆ ನೀಡಿದ್ದೇನೆ ಎಂದರು. ಗಡಿಭಾಗದ 10 ಕಿಲೋಮೀಟರ್ ಹಳ್ಳಿಗಳನ್ನು ಗುರುತಿಸಿ ಅಲ್ಲಿಯೂ ವ್ಯಾಕ್ಸಿನೇಷನ್ ಕೊಡಬೇಕೆಂದು ಸೂಚಿಸಿದ್ದೇನೆ. ಪ್ರವಾಹದಿಂದ ಹಾನಿಯಾದ ಮನೆಗಳ ಸಮೀಕ್ಷೆಯನ್ನು ಅತಿ ಶೀಘ್ರದಲ್ಲೇ ಮಾಡಬೇಕೆಂದು ಸೂಚನೆ ನೀಡಿದ್ದೇನೆ. ಕಳೆದ ಬಾರಿ ಪ್ರವಾಹದಿಂದ ಮನೆ ಹಾನಿಯಾದ ಬಾಕಿ ಇದ್ದ ಸಂತ್ರಸ್ತರಿಗೆ ರಾಜ್ಯ ಸರ್ಕಾರದಿಂದ ಪರಿಹಾರ ಕೊಡಲಾಗುವುದು ಎಂದು ಅವರು ಹೇಳಿದರು. ರಾಜ್ಯ ಸರ್ಕಾರ ಸುವರ್ಣ ವಿಧಾನಸೌಧವನ್ನು ಶಕ್ತಿ ಕೇಂದ್ರ ಮಾಡಲು ಬದ್ಧವಾಗಿದೆ. ಇವತ್ತು ಸುವರ್ಣಸೌಧದಲ್ಲಿ ಬೆಳಗಾವಿ ಜಿಲ್ಲೆಯ ಕೋವಿಡ್ ಮತ್ತು ಪ್ರವಾಹದ ಬಗ್ಗೆ ಸುದೀರ್ಘವಾದಂತಹ ಪರಿಶೀಲನೆ ಸಭೆ ಆಯಿತು. ಕೋವಿಡ್ ಎರಡನೇ ಅಲೆಯಲ್ಲಿ ಭಾಳಷ್ಟು ಕೋವಿಡ್ಗಳ ಒಂದು ಪೇಷಂಟ್ಗಳ ಒಂದು ಸಂಖ್ಯೆ ಜಾಸ್ತಿ ಆಗಿರುವುದನ್ನು ಕೂಡ ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಅಲ್ಲದೆ ಸಾಕಷ್ಟು ಆಸ್ಪತ್ರೆ ಬೆಡ್ಗಳಿಗೆ ಮತ್ತು ಆಕ್ಸಿಜನ್ಗೆ ಭಾಳಷ್ಟು ಪ್ರೆಷರ್ ಬಂದಿದ್ದು ಕೂಡ ನಾವು ಗಮನಿಸಿದ್ದೆವು. ತಜ್ಞರು ಕೋವಿಡ್ 3 ಬರಬಹುದನ್ನುವಂಥ ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಆಗಿರುವಂಥ ವರ್ತಮಾನಗಳನ್ನು ನೋಡಿಕೊಂಡು ನಾವು ಸಿದ್ಧತೆಯನ್ನು ಮಾಡ್ಕೋಬೇಕು ಅಂತ. ನಮ್ಮ ಸರ್ಕಾರ ಪ್ರಿವೆನ್ಷನ್ ಈಸ್ ಬೆಟರ್ ದ್ಯಾನ್ ಕ್ಯೂರ್ ಅಂತ. ಆದ್ದರಿಂದ ಪೂರ್ವಭಾವಿಯಾಗಿಯೇ ಸಾಕಷ್ಟು ಪ್ರಿಕಾಷನ್ ತೆಗೆದುಕೋಬೇಕು ಅಂತ ತೀರ್ಮಾನ ಮಾಡಿ ಮೊದಲನೇ ಕೆಲಸ ನಾವು ಮಾಡಿದ್ದು ಗಡಿ ಜಿಲ್ಲೆಗಳನ್ನು ಗಡಿಯಲ್ಲಿ ಬರುವಂಥ ವಿಶೇಷವಾಗಿ ಕೇರಳ ಮತ್ತು ಮಹಾರಾಷ್ಟ್ರದಿಂದ ಬರೋವ್ರ ಮೇಲೆ ನಿಯಂತ್ರಣ ಮಾಡೋ ಸಲುವಾಗಿ ಗಡಿ ಜಿಲ್ಲೆಗಳಲ್ಲಿ ಸೂಚನೆಯನ್ನು ಕೊಟ್ಟಿದ್ವಿ. ಆ ಪ್ರಕಾರ ಇವತ್ತು ಬೆಳಗಾವಿ ಜಿಲ್ಲೆಯ ಪಾಸಿಟಿವಿಟಿ ರೇಟ್ ನೋಡಿದಾಗ ಎವರೇಜ್ ಸಂಖ್ಯೆಯನ್ನು ನೋಡಿದಾಗ ಸಾಕಷ್ಟು ನಾವು ನಿಯಂತ್ರಣ ಮಾಡಲು ಯಶಸ್ವಿಯಾಗಿದ್ದೆವು. ಅದೇ ರೀತಿ ಕೇರಳದಲ್ಲಿ ನಾವು ಕೇರಳದಿಂದ ಬರೋರನ್ನು ಕೂಡ ಭಾಳಷ್ಟು ನಿಯಂತ್ರಣ ಮಾಡೋ ಪ್ರಯತ್ನವನ್ನು ಮಾಡಿದ್ದೀವಿ. ಕೇರಳ ಬಗ್ಗೆ ಇಷ್ಟು ಹೇಳಬಯಸ್ತೇನೆ. ಫ್ಲಡ್ಡು ಏನು ಈ ವರ್ಷ ಆಗಿದೆ ಅದನ್ನು ಸಮೀಕ್ಷೆ ಮಾಡ್ತಾ ಇದ್ದಾರೆ. 100,000 ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಸುಮಾರು 120,000 ಅಥವಾ 30,000ವರೆಗೂ ಅಂದಾಜಿಸಲಾಗಿದೆ ಬೆಳೆ ಹಾನಿಯಾಗಿದೆ ಅನ್ನುವಂಥದ್ದು. ಅದನ್ನು ಸಂಪೂರ್ಣ ಸಮೀಕ್ಷೆ ಮಾಡೋಕೆ ಹೇಳಿದ್ದೇನೆ. ನೀರು ಅಲ್ಲಲ್ಲಿ ನಿಂತಿದ್ದರಿಂದ ಸ್ವಲ್ಪ ಸಮೀಕ್ಷೆಗೆ ತೊಂದರೆ ಆಗಿದೆ. ಅದು ನೀರು ಇಳಿದ ತಕ್ಷಣವೇ ಅತಿ ಶೀಘ್ರದಲ್ಲಿ ಅದನ್ನು ಸಮೀಕ್ಷೆ ಮಾಡಬೇಕು. ಎರಡನೇದಾಗಿ ಮನೆಗಳದ್ದು ಕಳೆದ ಬಾರಿ ಏನೆಲ್ಲ ಗೊಂದಲ ಆಯಿತು ಅದು ಯಾವುದೇ ರೀತಿ ಗೊಂದಲ ಆಗಬಾರ್ದು. ಯಾವುದು ಮನೆ ಬಿದ್ದಿದೆ ಅದರ ಸಂಪೂರ್ಣವಾದ ಛಾಯಾಚಿತ್ರ GPS ಮಾಡಬೇಕು. ಆ ಪಂಚಾಯಿತಿಯಲ್ಲಿ ನೋಟಿಸ್ಗೆ ಹಚ್ಚಬೇಕು ಯಾರು ಮನೆ ಇದೆ ಅಂತ. ಏನಾದ್ರು ಅಬ್ಜೆಕ್ಷನ್ ಇದ್ರೆ ಅಲ್ಲೇ ಪಡ್ಕೋಬೇಕು. ಫೈನಲ್ ಲಿಸ್ಟನ್ನು ಅತಿ ಶೀಘ್ರದಲ್ಲಿ ನೀವು ಮಾಡಬೇಕು ಅಂಥೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಅಲ್ಲದೆ ಕಳೆದ ಬಾರಿ ಹಲವಾರು ಮನೆಗಳ ಒಂದು ಗೊಂದಲ ಇದೆ. ಅದರಲ್ಲಿ 2-3 ಕ್ಯಾಟಗರಿ ಇದೆ. ಒಂದು ಕೆಲವರು ಕಟ್ಕೊಂಡು ಇನ್ನು ಕೆಲವು ಬಿಲ್ ಬಂದಿಲ್ಲ ಅನ್ನುವಂಥದ್ದು ಕೆಲವು ಕಂಪ್ಲೇಂಟ್ ಇದೆ. ನಾನು ಹೇಳಿದ್ದೇನೆ DC ಅವರಿಗೆ, ಯಾರು ರೆಕಾರ್ಡ್ ಸರಿ ಇದ್ದು 100,000 ತೊಗೊಂಡು ಪೂರ್ಣ ಕಟ್ಟಿದ್ದಾರೆ ಇನ್ನು ಹೆಚ್ಚಿಗೆ ಏನು ಕಟ್ಟಿದ್ದಾರೆ ಅದನ್ನೆಲ್ಲವನ್ನೂ ಕೂಡ ತಾವು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ಗೆ ಅಪ್ಲೋಡ್ ಮಾಡಿ ಏನು ಬಾಕಿ ಇದೆ ಅವ್ರು ಏನು ಕಟ್ಕೊಂಡಿದ್ದಾರೆ ಏನು ಬಾಕಿ ಇದೆ ಅದನ್ನು ನಮ್ಮ ರಾಜ್ಯ ಸರ್ಕಾರದಿಂದ ಭರಿಸಿಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದೀನಿ. ಬಾಕಿ ಇರೋದು ಇನ್ನು ಕೆಲವೆಲ್ಲ ಡೇಟ್ ಬಾರ್ ಆಗಿ ಕೆಲವರು ಬಂದಿದ್ದು ಮತ್ತು ಕೆಲವ್ರಿಗೆ ರೆಕಾರ್ಡ್ಸ್ ಇಲ್ಲದ್ದು
ಹಲವಾರು ಸಮಸ್ಯೆಗಳಿದೆ, ಅವುಗಳನ್ನು ಯಾವ ರೀತಿ ಪರಿಹಾರ ಮಾಡಬೇಕನ್ನೋ ಸಲುವಾಗಿ ಕಾನೂನಾತ್ಮಕವಾಗಿ, ಯಾಕಂದರೆ ಕಳೆದ 2 ವರ್ಷದಿಂದ ಇರೋದನ್ನು ಈಗ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ಪರಿಶೀಲನೆ ಮಾಡಿ ಸಹಾನುಭೂತಿಯಿಂದ ಅವ್ರ ಬಗ್ಗೆ ಏನಾದರೂ ಕ್ರಮ ತೆಗೆದುಕೋಬೇಕು, ಬೇರೆ ಬೇರೆ ಯೋಜನೆಗಳೆಲ್ಲಾದರೂ ಸೇರಿಸಬೇಕು. ಹಲವಾರು ವಿಚಾರಗಳು ಅಲ್ಲಿ ವ್ಯಕ್ತವಾಗಿದೆ. ಅದಕ್ಕೆ ಡಿ ಸಿ ಅವ್ರಿಗೆ ಮುಂದಿನ ವಾರ ಬರೋಕ್ಕೆ ಹೇಳಿದ್ದೇನೆ. ಯಾವ ಅವುಗಳನ್ನು ಕ್ಯಾಟಗರಿ ಮಾಡಿರಿ ಅಂತ ಹೇಳಿದ್ದೀನಿ. ಸುಮ್ಮನೆ ಒಂದು ದೊಡ್ಡ ಲಿಸ್ಟ್ ತರೋದು ಬೇಡ. ಯಾವುದು ಕಾಗದ ಪತ್ರ ಇಲ್ಲ ಅದೊಂದು ಸಪ್ರೇಟ್ ಮಾಡಿ, ಯಾವುದು ಕಾಗದ ಪತ್ರ ಸರಿ ಇದೆ ಆದರೂ ಕೂಡ ಸರಿಯಿಲ್ಲ ಅದೊಂದು ಸಪ್ರೇಟ್ ಮಾಡಿ, ಮತ್ತು ಇನ್ನು ಕೆಲವರು ಆ ಡೇಟ್ ಒಳಗಡೆ ಮಾಡ್ದೇ ಆಗಿರುವಂಥದ್ದು, ಮತ್ತು ಕಳೆದ ಬಾರಿ ಬಿ ಇದ್ದಿದ್ದು ಮತ್ತು ಈ ಸತಿ ಹೆಚ್ಚಿಗೆ ಬಿದ್ದಿದೆಯಾ ಏನಾಗಿದೆ ಎಲ್ಲವನ್ನು ಕೂಡ ಡೀಟೇಲಾಗಿ ತೊಗೊಂಬರೋಕ್ಕೆ ಹೇಳಿದ್ದೇನೆ. ಅದಕ್ಕೆ ಒಂದು ಏನಾದರೂ ಒಂದು ಸೂಕ್ತವಾದಂಥ ಪರಿಹಾರ ಕಂಡುಕೊಳ್ಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮುಂದಿನ ವಾರ ಅವ್ರಿಗೆ ಅವ್ರ ಜೊತೆಗೆ ಹಣಕಾಸಿನ ಇಲಾಖೆಯ ಜೊತೆಗೆ ರೆವಿನ್ಯೂ ಇಲಾಖೆ ಜೊತೆಗೆ ಹೌಸಿಂಗ್ ಇಲಾಖೆ ಜೊತೆಗೆ ಸಭೆ ಮಾಡಿ ಅದಕ್ಕೊಂದು ಪರಿಹಾರ ಕೊಡೋದಕ್ಕೆ ಪ್ರಯತ್ನವನ್ನು ನಾವು ಮಾಡ್ತೀವಿ. ನಾನು ಇವತ್ತು ಸಭೆ ಇಲ್ಲಿ ಯಾಕೆ ಮಾಡಿದ್ದೀನಂದರೆ ನನ್ನ ಸರ್ಕಾರ ಸುವರ್ಣಸೌಧವನ್ನು ಒಂದು ಆಡಳಿತದ ಶಕ್ತಿ ಕೇಂದ್ರ ಆಗಿ ಮಾಡೋ ಸಲುವಾಗಿ ಬದ್ಧನಾಗಿದ್ದೇನೆ. ಇಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಅಧಿವೇಶನ ಮಾಡಬೇಕನ್ನುವಂಥದ್ದು ನಮ್ಮ ಸರ್ಕಾರದ ಒಂದು ಇಚ್ಛೆಯಾಗಿದೆ. ಅದನ್ನು ಡಿಸೆಂಬರ್ ತಿಂಗಳಲ್ಲಿ ಇಲ್ಲಿ ವಿಧಾನಸಭೆಯನ್ನು ನಾವು ನಡೆಸ್ತೇವೆ. ಒಂದನೇದ್ದು. ಎರಡನೇದ್ದು, ಇಲ್ಲಿ ರೈತರು ಮತ್ತು ಎಲ್ಲರ ಅಪೇಕ್ಷೆಯಂತೆ ಶುಗರ್ ಕಮಿಷನ್ ಬೆಳಗಾಂ ಬರಬೇಕು ಅಂತೇನಿತ್ತು, ಆ ತೀರ್ಮಾನವನ್ನು ಹೋದ ತಕ್ಷಣವೇ ಆದೇಶವನ್ನು ನಾನು ಮಾಡ್ತೇನೆ. ಶುಗರ್ ಕಮಿಷನರ್ ಆಫೀಸು ಬೆಳಗಾಂಗೆ ಶಿಫ್ಟ್ ಮಾಡೋದಕ್ಕೆ ಆಜ್ಞೆಯನ್ನು ಮಾಡ್ತೇನೆ. ಮೂರನೇದ್ದು, ಒಂದು ನಿಮಿಷ, ಇಲ್ಲಿ ಕೆಲವು ಇಲಾಖೆಗಳು ಇಲ್ಲಿ ಬರಬೇಕು ಅಂತ ಆಜ್ಞೆ ಮಾಡಿದ್ರು ಕೂಡ ಕೆಲವು ಬಂದಿಲ್ಲ, ಸರಿಯಾದ ರೀತಿಯಲ್ಲಾಗಿಲ್ಲ. ಅದನ್ನು ಸಂಪೂರ್ಣವಾಗಿ ಪುನರ್ವಿಮರ್ಶಿಸಿ ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಜನರ ಪರವಾಗಿ ಒಂದು ಚಟುವಟಿಕೆ ಆಗಬೇಕು, ಪರಿಹಾರ ಸಿಗಬೇಕು ಜನರಿಗೆ. ಖಂಡಿತ. ಈಗ ಬೀಮ್ಸ್ ಬಗ್ಗೆ ಭಾಳಷ್ಟು ವಿಚಾರಗಳು ಅಲ್ಲಿ ಸುಧಾರಣೆ ಆಗಬೇಕಾಗಿರುವಂಥದ್ದು ಬಂದಿದೆ. ಅದಕ್ಕೆ ಸಮಗ್ರವಾಗಿ ನಾನು ಒಂದು ತಂಡ ಕಳಿಸ್ತೇನೆ. ಇಲ್ಲಿ ತಂಡ ಕಳಿಸಿ ಅದಕ್ಕೆ ಮೂಲಭೂತ ಸೌಕರ್ಯ ಇರ್ಬೋದು, ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಏನೆಲ್ಲ ಮಾಡೋಕ್ಕೆ ಸಾಧ್ಯ ಇದೆ ಅವನ್ನೆಲ್ಲವನ್ನು ಮಾಡಿ. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಗೋವಿಂದ ಕಾರಜೋಳ, ಆಹಾರ ಮತ್ತು ಅರಣ್ಯ ಇಲಾಖೆಯ ಸಚಿವ ಉಮೇಶ್ ಕತ್ತಿ, ಸಂಸದೆ ಮಂಗಳಾ ಅಂಗಡಿ, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ವಿಧಾನ ಪರಿಷತ್ತಿನ ಸರ್ಕಾರದ ಮುಖ್ಯ ಸಚೇತಕ ಮಹಂತೇಶ್ ಕವಟಗಿಮಠ್ ಸೇರಿದಂತೆ ಇನ್ನಿತರಿಬ್ಬರು ಉಪಸ್ಥಿತರಿದ್ದರು. ರಾಜಿರೇ ಮಠ್, ಕನ್ನಡ ಮಾ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಕೊರೋನಾ ದೆಸೆಯಿಂದ ಅಸ್ತವ್ಯಸ್ತಗೊಂಡಿರುವ ಶಿಕ್ಷಣ ಪದ್ಧತಿಯನ್ನು ಸರಿದಾರಿಗೆ ತರಲು ಸರ್ಕಾರ ಹರಸಾಹಸ ಪಡುತ್ತಿದೆ. ಅದರ ಫಲವಾಗಿ COVID-19 ಆತಂಕದ ನಡುವೆಯೂ ಆಗಸ್ಟ್ 23ರಿಂದ ಶಾಲೆಗಳನ್ನು ಆರಂಭಿಸಲು ಕರ್ನಾಟಕದಲ್ಲಿ ಸಿದ್ಧತೆಗಳು ನಡೆದಿವೆ. ಈ ಬಗ್ಗೆ ಮಾತನಾಡಿರುವ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಶಾಲೆ ಆರಂಭದ ಬಗ್ಗೆ ಸರ್ಕಾರಿ ಖಾಸಗಿ ಶಾಲೆಗಳಿಗೆ ಮಾರ್ಗಸೂಚಿ ನೀಡಲಾಗಿದೆ. ಶಾಲೆ ಆರಂಭದ ದಿನ ಬೆಂಗಳೂರಿನ ಕೆಲ ಶಾಲೆಗಳಿಗೆ ನಾನು ಮತ್ತು ಶಿಕ್ಷಣ ಸಚಿವ ಭೇಟಿ ನೀಡುತ್ತೇವೆ. ಶಿಕ್ಷಕರಿಗೆ ಕೋವಿಡ್ ಲಸಿಕೆಯನ್ನು ನೀಡಲಾಗಿದೆ. ಪೋಷಕರ ಸಮ್ಮತಿ ಪಡೆದು ಮಕ್ಕಳು ಯಾವುದೇ ಆತಂಕ ಇಲ್ಲದೆ ಶಾಲೆಗೆ ಬರುವುದು ಎಂದು ತಿಳಿಸಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಂತ ಹಂತವಾಗಿ ಶಾಲೆ ಆರಂಭ ಮಾಡಲಾಗುತ್ತದೆ. ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಪೋಷಕರು ಸಹ ಕೋವಿಡ್ ವ್ಯಾಕ್ಸಿನ್ ಹಾಕಿಸಿಕೊಳ್ಳಬೇಕು. ಉಳಿದಂತೆ ಶಾಲೆ ಆರಂಭಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಅದರಲ್ಲಿ ಯಾವುದೇ ಗೊಂದಲ ಇಲ್ಲ. ಮಾರ್ಗಸೂಚಿ ಅನ್ವಯ ತರಗತಿ ನಡೆಯಲಿವೆ ಎಂದು ಮಾಹಿತಿ ನೀಡಿದ್ದಾರೆ. ಆಗಸ್ಟ್ 23ರಿಂದ 9ರಿಂದ 12ನೇ ತರಗತಿಗಳಿಗೆ ಶಾಲೆ ಆರಂಭ ಮಾಡಲು ಸಿದ್ಧತೆ ನಡೆದಿದೆ. ಹಂತ ಹಂತವಾಗಿ ಶಾಲೆ ಆರಂಭಕ್ಕೆ ಶಿಕ್ಷಣ ಇಲಾಖೆ ಮುಂದಾಗಿದ್ದು, ಡೇಂಜರ್ ಝೋನ್ ಜಿಲ್ಲೆಗಳನ್ನು ಹೊರತುಪಡಿಸಿ ಬೇರೆಡೆ ಶಾಲೆ ತೆರೆಯಲಾಗುತ್ತಿದೆ. 2%ಕ್ಕಿಂತ ಹೆಚ್ಚು ಪಾಸಿಟಿವಿಟಿ ಪ್ರಮಾಣ ಇರುವ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಕೊಡಗು, ಉಡುಪಿ, ಹಾಸನ ಹೊರತುಪಡಿಸಿ ಮಿಕ್ಕೆಲ್ಲ ಕಡೆಗಳಲ್ಲೂ 9ರಿಂದ 12ನೇ ತರಗತಿಗಳಿಗೆ ಮೊದಲ ಹಂತದಲ್ಲಿ ಶಾಲೆ ಶುರುವಾಗಲಿದೆ. ಶಾಲೆ ಆರಂಭಕ್ಕೆ ಶಿಕ್ಷಣ ಇಲಾಖೆ ಈಗಾಗಲೇ ಮಾರ್ಗಸೂಚಿ ನೀಡಿದ್ದು, ಹೇಗೆಲ್ಲ ತಯಾರಿ ಮಾಡಿಕೊಳ್ಳಬೇಕು, ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂದು ತಿಳಿಸಿದೆ. ಅದರಂತೆ ಪ್ರಮುಖ ನಿಯಮಗಳು ಇಂತಿವೆ. ಶಾಲೆಯಲ್ಲಿ 2ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ಸೋಂಕು ಕಂಡು ಬಂದರೆ 1 ವಾರ ಶಾಲೆ ಸೀಲ್ಡೌನ್.
ಶೇಕಡಾ 2ಕ್ಕಿಂತ ಹೆಚ್ಚು ಪಾಸಿಟಿವಿಟಿ ಪ್ರಮಾಣ ಇರುವ ಜಿಲ್ಲೆಗಳಲ್ಲಿ ಶಾಲೆ ತೆರೆಯುವಂತಿಲ್ಲ. ಕೊರೋನಾ ಲಕ್ಷಣ ಕಂಡು ಬರುವ ಮಗುವನ್ನು ಶಾಲೆಗೆ ಕಳುಹಿಸುವಂತಿಲ್ಲ. ಶಿಕ್ಷಕರು, ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಮಾಸ್ಕ್ ಧರಿಸುವುದು ಕಡ್ಡಾಯ. ಶಿಕ್ಷಕರು ಹಾಗೂ ಶಾಲಾ ಸಿಬ್ಬಂದಿ ಕಡ್ಡಾಯವಾಗಿ ಕೊರೋನಾ ಲಸಿಕೆ ಪಡೆದಿರಬೇಕು. ವಿದ್ಯಾರ್ಥಿಗಳು ತಮ್ಮ ಪೋಷಕರಿಂದ ಒಪ್ಪಿಗೆ ಪತ್ರ ಪಡೆದು ಶಾಲೆಗೆ ಬರಬೇಕು. ವಸತಿ ಶಾಲೆ ಹಾಗೂ ವಿದ್ಯಾರ್ಥಿ ನಿಲಯಗಳ ಪ್ರವೇಶಕ್ಕೆ 72 ಗಂಟೆಗಳ ಅಂತರದಲ್ಲಿ ಪಡೆದ ಕೋವಿಡ್ ನೆಗೆಟಿವ್ ವರದಿ ಸಲ್ಲಿಸಬೇಕು. ಶಾಲೆ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಹಾಜರಾತಿ ಕಡ್ಡಾಯ ಇಲ್ಲ. ಆನ್ಲೈನ್ ಹಾಗೂ ಆಫ್ಲೈನ್ ಎರಡಕ್ಕೂ ಅವಕಾಶ ಸಾಧ್ಯತೆ. ಕೊಠಡಿಯಲ್ಲಿ 20 ವಿದ್ಯಾರ್ಥಿಗಳಿಗೆ ಮಾತ್ರ ಕಲಿಕೆಗೆ ಅವಕಾಶ. ಬ್ಯೂರೋ ರಿಪೋರ್ಟ್, ಕನ್ನಡಮ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಕೋವ್ಯಾಕ್ಸಿನ್ ಮತ್ತು ಕೋವಿಡ್ ಶೀಲ್ಡ್ ಹಲವು ಕಡೆ ಮೊದಲ ಡೋಸ್ ಕೂಡ ದೊರೆತಿಲ್ಲ. ಆದ್ದರಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಜನದಟ್ಟಣೆ ನೋಡಲು ಸಿಗುತ್ತಿದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಲಸಿಕೆ ಪೂರೈಸಲು ವಿಫಲ ಆಗಿದ್ದಾರೆ ಎಂಬ ಚರ್ಚೆ ಎಲ್ಲೆಡೆ ನಡೆಯುತ್ತಿದೆ. ವಡ್ಗಾವ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಳೆದ ಅನೇಕ ತಿಂಗಳಿನಿಂದ ಲಸಿಕೆ ನೀಡುವ ಕಾರ್ಯ ನಡೆದಿದೆ. ಆದರೆ ಕೆಲವೊಮ್ಮೆ 50, 100, ಕೆಲವೊಮ್ಮೆ 200 ಲಸಿಕೆ ಪೂರೈಕೆ ಮಾಡಲಾಗುತ್ತಿದೆ. ಆದರೆ 300-400 ಜನ ನಾಗರಿಕರು ಲಸಿಕೆಗಾಗಿ ಬರುತ್ತಿದ್ದಾರೆ. ಆದರೆ ಲಸಿಕೆ ಪೂರೈಕೆಯಲ್ಲಿ ಕೊರತೆ ಉಂಟಾಗಿದ್ದರಿಂದ ಅನೇಕ ನಾಗರಿಕರು ಪರದಾಡುತ್ತಿದ್ದಾರೆ. ಹಾಗೆ ಅನೇಕರಿಗೆ ಇನ್ನೂ ತನಕ ಮೊದಲ ಡೋಸ್ ಕೂಡ ದೊರೆತಿಲ್ಲ. ಲಸಿಕೆ ಪೂರೈಕೆಯಲ್ಲಿ ವಿಫಲ ಆಗಿರುವ ಸರ್ಕಾರಕ್ಕೆ ಈ ವೇಳೆ ನಡೆಯುವ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಪರಿಣಾಮ ಬೀರಲಿದೆ. ಪ್ರತಿಯೊಂದು ಮತಕ್ಷೇತ್ರದಲ್ಲಿ ಆ ಭಾಗದ ಆ ಶಾಸಕರಿಗೆ ಲಸಿಕೆ ಪೂರೈಸುವುದು ಅವಶ್ಯಕವಾಗಿತ್ತು. ಆದರೆ ಹಾಗೇನೂ ಆಗಿಲ್ಲ. ನಾಗರಿಕರ ಅವ್ಯವಸ್ಥೆ ಆಗಿದೆ. ಈ ತರಹದ ಅನೇಕ ಕಾರಣಗಳಿಂದ ನಾಗರಿಕರು ಆಕ್ರೋಶಗೊಂಡಿದ್ದಾರೆ. ನಿಶ್ಚಿತವಾಗಿ ಇದರ ಪರಿಣಾಮ ಚುನಾವಣೆ ಮೇಲೆ ಬೀರಲಿದೆ. ಮಹದೇವ್ ಪವಾರ್, ಕನ್ನಡ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಇವಿಷ್ಟು ಇವತ್ತಿನ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕನ್ನಡಮ್ಮ ನ್ಯೂಸ್ ನೆಟ್ವರ್ಕ್.